ಮುಂಜಾನೆ ಹಾಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಮೊದಮೊದಲಿಗೆ ತಾಯಿ ಕನ್ನಡಾಂಬೆಯನ್ನು ಮನದಲ್ಲಿ ನೆನೆಯುತ್ತಾ ಕನ್ನಡ ನಾಡಿನ ಕುರಿತು ಒಂದೆರಡು ಮಾತುಗಳನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನ ಓ ಮುದ್ದಿನಾಕರು, ಕನ್ನಡತನವೊಂದಿದ್ದರೆ ನೀ ನಮಗೆ ಕಲ್ಪತರು ಎಂದು ಹೇಳಿದ ಕುವೆಂಪುರವರ ಮಾತು ನನಗೆ ಈ ಕ್ಷಣದಲ್ಲಿ ನೆನಪಿಗೆ ಬರುತ್ತಿದೆ. ಕರ್ನಾಟಕಕ್ಕೆ ಮತ್ತೊಂದು ಹೆಸರೇ ಕರುನಾಡು, ಅಂದರೆ ಕಪ್ಪು ಮಣ್ಣಿನ ನಾಡು ಎಂದರ್ಥ. ನಿಮಗೆಲ್ಲರಿಗೂ ತಿಳಿದಿರುವಂತೆ ಪ್ರತಿ ವರ್ಷ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. 1956 ನವೆಂಬರ್ 1 ಮೈಸೂರು ರಾಜ್ಯ ಎಂಬ ಹೊಸ ಭಾಷಾವಾರು ಪ್ರಾಂತ್ಯ ಉದಯವಾಯಿತು. ನಂತರದಲ್ಲಿ 1973 ನವೆಂಬರ್ 1 ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಯಿತು. ಭಾಷಾವಾರು ಪ್ರಾಂತ್ಯ ವಿಭಜನೆಗೆ ಶ್ರಮಿಸಿದ ಎಲ್ಲ ಮಹಾನ್ ನಾಯಕರಿಗೆ ನಮನ ಸಲ್ಲಿಸುವ ಸುದಿನವು ಇದಾಗಿದೆ. ಕಲಿತವರಿಗೆ ಅಮೃತ, ನೆನೆದವರಿಗೆ ನೆರಳು, ಅಂಧರಿಗೆ ದಾರಿದೀಪ, ಅಪ್ಪಿಕೋ ಕನ್ನಡವ. ಕನ್ನಡ ಭಾಷೆ, ಕಲೆ, ಸಂಸ್ಕೃತ, ಸಾಹಿತ್ಯ ಎಲ್ಲರಿಗೂ ಮಾದರಿ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ತನ್ನದೇ ಆದ ಛಾಪು ಮೂಡಿಸಿದ ನಾಡು ನಮ್ಮ ಕರ್ನಾಟಕ. ಕನ್ನಡ ರಾಜ್ಯೋತ್ಸವ ಕನ್ನಡ ಭಾಷೆ, ನೆಲ, ಸಂಸ್ಕೃತಿ, ಸಾಹಿತ್ಯ ಇದರ ಬಗ್ಗೆ ಎಷ್ಟು ಹೇಳಿದರೂ ಎಷ್ಟು ಹೊಗಳಿದರೂ ಸಾಲದು. ಇಂತಹ ನಾಡಿನಲ್ಲಿ ಜನ್ಮವೆತ್ತ ನಾವೆಲ್ಲರೂ ಪುಣ್ಯವಂತರು. ಅನೇಕ ಸಾಧು ಸಂತರು ಜನ್ಮ ತಾಳಿದ ಭೂಮಿ ನಮ್ಮದು. ಅನೇಕ ವಚನಕಾರರು ಹುಟ್ಟಿದ ನಾಡು ನಮ್ಮದು. ಕೃಷ್ಣ, ತುಂಗ, ಕಾವೇರಿಯಂತಹ ಮುಂತಾದ ನದಿಗಳು ಹರಿದ ನೆಲ ನಮ್ಮದು. ಕವಿಗ ಬೇಂದ್ರೆ ಕುವೆಂಪುರಂತಹ ಕವಿಗಳನ್ನು ತನ್ನ ಮಡಿಲಿನಲ್ಲಿ ಹೊಂದಿರುವ ನಾಡು ನಮ್ಮದು. ನಾವು ಕನ್ನಡಿಗರೆಂದು ಹೇಳುವುದಕ್ಕೆ ನಮಗೆ ಮೆಚ್ಚುಗೆ ಇದೆ. ಎದೆ ತಟ್ಟಿ ಹೇಳು ನಾ ಭಾರತೀಯನೆಂದು, ಗರ್ವದಿಂದ ಬಾಳು ನಾ ಕನ್ನಡಿಗನೆಂದು. 1000 ಭಾಷೆ ಇರಲಿ ನಾಲಿಗೆಯಲ್ಲಿ, ಕನ್ನಡ ಭಾಷೆ ಇರಲಿ ಹೃದಯದಲ್ಲಿ. ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬಳಸಿ, ಕನ್ನಡವನ್ನು ಬೆಳೆಸಿ ಎಂದು ಹೇಳುತ್ತಾ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.